ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ಬಾರೋ ಕೃಷ್ಣಯ್ಯ ಬಾರೋ ನಿನ್ನ ಮೊಗ ತೋರೋ ನಿನ್ನ ಸರಿಯಾರೋ ಜಗದ ರಕ್ಷಕನೇ ಬಾರೋ ಕೃಷ್ಣಯ್ಯ ಅಂದುಗೆ ಪಾದದಲ್ಲಿ ಕಾಲಂ ಕಿರುಗೆಜ್ಜೆ ದಿಮ್ ದಿಮಿ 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 ದಿಮಿರೆನುತ ಕೊಳಲನೂದುತ ಬಾರಯ್ಯ ಬಾರೋ ಕೃಷ್ಣಯ್ಯ ವಾಸ ಉಡುಪಿಯಲ್ಲಿ ನೆಲೆಯಾದಿ ಕೇಶವನೇ ದಾಸ ನಿನ್ನ ಪದ ದಾಸ ಬಗುತನ ಸಲಹಲೋ ಬಾರಯ್ಯ ಬಾರೋ ಕೃಷ್ಣಯ್ಯ ಪರಮಾತ್ಮ ನಾನು ಮಾಡಿರುವ ಕರ್ಮ ಫಲವು ನಿಶ್ಲೇಷವಾಗಿರುವುದು ಯಾವ ಪರಮ ಪುರುಷನನ್ನು ಕಾಣಲು ನನ್ನ ಮನಸ್ಸು ತವಕಿಸುತ್ತಿರುವುದೋ ಆ ಪರಮ ಪುರುಷನ ದರ್ಶನವಾಗುವುದೇ ಪರಮಾತ್ಮ ಫಲಾದಿಗಳನ್ನು ಅರ್ಪಿಸಿ ನಿನ್ನನ್ನು ಮೆಚ್ಚಿಸೋಣವೆಂದರೆ ನನ್ನಲ್ಲಿರುವುದು ಒಂದೇ ಅದೇ ನಿನ್ನ ಮೇಲಿರುವ ನಿರ್ಮಲ ಭಕ್ತಿ ಅದನ್ನೇ ಆಧಾರವಾಗಿಟ್ಟುಕೊಂಡು ನಿನ್ನ ದರ್ಶನ ಕಾಣುವ ತನಕ ಈ ಕ್ಷೀರದಿಂದಲೇ ಜೀವಿಸುವೆನು ಪರಮಾತ್ಮ ಇದೋ ನಿನಗೆ ಅರ್ಪಿತವಾಗಲಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಶೌರಿ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಚಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಶೌರಿ ಏನಿ ಕೋಟಿ ಸೂರ್ಯ ಪ್ರಕಾಶಮಾನವಾದ ಬೆಳಕು ಈ ನನ್ನ ಕುಟೀರವನ್ನೆಲ್ಲ ಆವರಿಸುತ್ತಿರುವುದಲ್ಲ ಯಾವ ಮಹಿಮ ಪುರುಷನ ದರ್ಶನವಾಗುವುದೋ ಕಾಣೆ ಅಥವಾ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನೇನಾದರೂ ಬರುತ್ತಿರಬಹುದೇ ಅಹುದು ಅಹುದು ಅದೋ ಪರಮಾತ್ಮ ವಂದಿಸುವೆನು ನಿನಗೆ ಮಂಗಳವಾಗಲಿ ಭಕ್ತ ಶಿರೋಮಣಿ ವಿದುರ ಕುಶಲವೇ ಬೆಳಗಿದೆಯ ಮನ ಮಂದಿರದಿ ಅರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲಕಡಲೊಳು ಲೀಲೆ ನಾಡುತ್ತ ಲೋಲಲೋಚನನೆ ಬಂದೆಯ ಕಡುಶಿಲೆಯಾಗಿ ಜಡಲ ಕಡಿದು ಅರಿಯೇ ಭವ್ಯ ಮೂರುತಿಯ ಮಾಡಿದೆಯ ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳ ಕೊರಳಿ ಧರಿಸಿದೆಯ ಕರಿಯ ಮೊರೆ ಕೇಳಿ ಬರದಿ ನೀ ಬಂದು ಸಕರೆಯ ಮೊರೆಯನ್ನು ಬಿಡಿಸಿದೆಯ ಹರಿಯನಂತ ಗುಣರೂಪನೆ ನಿನ್ನನ್ನು ಮನದೊಳಗೆ ಸ್ಮರಿಸುವೆನು ನಿರುತದಲ್ಲಿ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೆಯ ತಮ್ಮ ಪಾದಧೂಳಿನಿಂದ ಈ ನನ್ನ ಕುಟೀರವು ಪವಿತ್ರವಾಯಿತು ಇಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು ಪರಮಾತ್ಮ ಸಾರ್ಥಕವಾಯಿತು ವಿದುರ ನಿನ್ನ ಕೊಂಡಾಟವು ಹಾಗಿರಲಿ ನಾನು ಮಾರ್ಗಾಯಾಸದಿಂದ ಬಳಲಿ ಬಾಯಾರಿ ಬಂದಿರುವೆನು ಏನಾರು ಆಹಾರವಿದ್ದರೆ ಕೊಡಯ್ಯ ಪರಮಾತ್ಮ ನಿನ್ನ ಅಣು ಸ್ವರೂಪಿಯಾದ ನಾನು ನಿನಗೆ ಏನನ್ನು ತಾನೇ ಕೊಡಬಲ್ಲೆ ಪರಮಾತ್ಮ ವಿದುರ ನಾನೊಂದು ಕಾರ್ಯಾರ್ಥವಾಗಿ ದುರ್ಯೋಧನನ ಬಳಿಗೆ ಹೋಗುತ್ತಿರಲು ನಿನ್ನ ಭಕ್ತಿಯ ಪಾಶವು ನನಗೆ ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆತಂದಿರುವುದು ನೀನೇನು ಸಾಮಾನ್ಯನೇ ವಿದುರ ಒಡವಿಯೋಳ್ ಭಕ್ತ ಶಿರೋಮಣಿ ನೀನೇ
ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ ಯತ ಪೋದರು ಮನ ಇತ್ತಲೇ ಬರ್ಪೋದು ಶಕ್ತನೆಂದೆನಿಸಿದ ಮತ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ ವಿದುರ ಸತತವು ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಜಿಸಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರೇದವನೆಂದು ಭಾವಿಸಿದೆಯಾ? ಅದಿರಲಿ, ಏನಾರು ಆಹಾರವಿದ್ದರೆ ಕೊಡಯ್ಯ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ಪರಮಾತ್ಮ? ವಿದುರ, ನನಗೆ ಪ್ರಿಯವಾದ ಆಹಾರವೇ ಅದು. ಹಿಂದೆ ಕುಚೇಲನು ಪ್ರೀತಿಯಿಂದ ತಂದಿದ್ದ ಅವಲಕ್ಕಿಯ ಸಾರವನ್ನು ಈಗಲೂ ಸವಿದಂತಿದೆ. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣುಗಳನ್ನು ಈಗಲೂ ಮರೆಯುವಂತಿಲ್ಲ. ಹಾಗೆ ನಿನ್ನಲ್ಲಿರುವ ಕ್ಷೀರವೂ ಸಹ ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದದ್ದು. ಎಲ್ಲಿ, ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಈಗ ತಾನೇ ಇಟ್ಟಿದ್ದ ಕ್ಷೀರವನ್ನು ತಮಗೆ ಅರ್ಪಿಸಿ ನಾನೇ ಸೇವಿಸಿ ಬಿಟ್ಟೆನಲ್ಲ ಪರಮಾತ್ಮ. ವಿದುರ, ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಎಲ್ಲಿ, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ದೇವ, ಇದೋ ಸ್ವೀಕರಿಸಿ. ನೋಡಿದೆಯಾ ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಸಹ ಇಲ್ಲವೆಂದು ಹೇಳುತ್ತೀಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಇದರಿಂದ ನಿಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲವಲ್ಲ ಪರಮಾತ್ಮ. ಏಕೆ ಏಕೆ ನೆನೆಯುವುದಿಲ್ಲ ವಿದುರ? ಭಕ್ತಿ ಎಂಬ ಕ್ಷೀರ ಸಾಗರವು ಸಾಗರದಂತೆ ಹರಿಯುತ್ತಿರುವುದು. ವಾಸುದೇವ, ತಾವು ದಯಮಾಡಿದ ಕಾರಣವನ್ನು ತಿಳಿಯಬಹುದೇ? ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಪರಮಾತ್ಮ, ನಿನ್ನಿಂದ ಪಾಂಡವರಿಗೆ ಜಯ ದೊರಕಲಿ. ಇದಕ್ಕಿಂತ ವಿದುರ ವಿಚಾರ ತಿಳಿದು ಮನದಿ ಬಲು ಕಳವಳ ಪಡುತ್ತೀಯೆ. ಇದಕ್ಕಿಂತ ವಿದುರ ವಿಚಾರ ಬಯಲು ಭ್ರಾಂತಿಗೆ ಭಯಪಡಲೇಕೆ? ತಿಳಿದನು ನಿನ್ನಯ ಮನವನು ನಾನು ಭವಸಾಗರವ ದಾಂಟಿಸುವೆನು ನಾ. ತಿಳಿದು ಮನದಿ ಬಲು ಕಳವಳ ಪಡುತ್ತೀಯೆ. ಇದಕ್ಕಿಂತ ವಿದುರ ವಿಚಾರ. ವಿದುರ, ನನ್ನ ಸೋದರತೆ ಆದ ಕುಂತಿಯೊಡನೆ ಕೆಲವು ರಹಸ್ಯ ವಿಚಾರವನ್ನು ಮಾತನಾಡಿಕೊಂಡು ನಂತರ ದುರ್ಯೋಧನನ ಆಸ್ಥಾನಕ್ಕೆ ಹೋಗುವೆನು. ಅಲ್ಲಿಗೆ ನೀನು ಸಹ ಬಾ. ಅಲ್ಲಿ ಹಿಂದೆಂದಿಗೂ ಆಗದಂತಹ ವಿಚಿತ್ರವನ್ನು ನೀನು ಕಾಣುವೆ. ಹಾಗೆಯೇ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ. ನಾನಿನ್ನು ಬರಲೇ ವಿದುರ? ಹಾಗೆ ಆಗಲಿ ಪರಮಾತ್ಮ. ಧನ್ಯವಾದಗಳು.